ಸ್ನೇಹಿತರೆ ನಮಸ್ಕಾರ. ಪ್ರತಿಯೊಬ್ಬರೂ ಆರೋಗ್ಯವಾಗಿರಬೇಕು ಅನ್ನೋದೇ ನಮ್ಮ ಆಶಯ. ದೈನಂದಿನ ಸಮಸ್ಯೆಗಳಿಗೆ ಮನೆಯಲ್ಲೇ ಸಿಗ್ತಕ್ಕಂಥ ಪರಿಹಾರಗಳು, ಹೇಗೆ ಅದರ ಉಪಯೋಗ ಮಾಡಿಕೊಳ್ಬೋದು ಅಂತಕ್ಕಂಥ ಕಾರ್ಯಕ್ರಮ. ನಾನು ನಿಮ್ಮ ಡಾಕ್ಟರ್ ಕಿಶೋರ್. ವಿಶೇಷವಾಗಿ ಕೆಮ್ಮಿದೆ, ಅದರಲ್ಲೂ ಪ್ರೊಡಕ್ಟಿವ್ ಕಾಫ್ ಅಂದರೆ ಶ್ಲೇಷ್ಮಯುಕ್ತ ಕೆಮ್ಮು, ನಿಷ್ಠೀವನಯುಕ್ತ ಕೆಮ್ಮು ಅಂತ ಕರಿತೀವಿ. ಉಗಿದ ತಕ್ಷಣ ಗಳ್ಳು ಬರುತ್ತೆ ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯವಾದಂತಹ ಆಡು ಭಾಷೆಯಲ್ಲಿ ಕರಿತೀವಿ. ಈ ಥರದ ಕೆಮ್ಮು ಮಳೆಗಾಲದ ಪ್ರಾಥಮಿಕ ಹಂತದಲ್ಲಿ ಸರ್ವೇ ಸಾಮಾನ್ಯವಾಗಿ ಬರ್ತಕ್ಕಂಥದ್ದು ಹೌದು. ಆದರೆ ಇದಕ್ಕೆ ನಿವಾರಣೆ ಏನು? ಹತ್ತಿರದ ಕಾಫ್ ಸಿರಪ್ನ ಮೆಡಿಕಲ್ ಶಾಪ್ಗೆ ಹೋಗಿ ಕಾಫ್ ಸಿರಪ್ ತೊಗೊಂಡ್ಬಿಡೋದು ನಿವಾರಣೆನ? ಅಥವಾ ಹಿರಿಯರು ಹೇಳ್ದಂಗೆ ಸೆಲ್ಫ್ ಮೆಡಿಕೇಷನ್ ಇಸ್ ಬ್ಯಾಡ್, ಸೆಲ್ಫ್ ಇರಿಟೇಷನ್ ಇಸ್ ಬ್ಯಾಡ್ ಅಂತ ಕರಿತೀವಿ. ನಮಗೆ ತೋಚಿದ್ದನ್ನು ನಾವು ತೊಗೊಂಡು ನಾಳೆಗೆ ಇನ್ನೊಂದು ಸಮಸ್ಯೆಗೆ ಎಡೆ ಮಾಡಿಕೊಡ್ತಕ್ಕಂಥ ದುಸ್ಥಿತಿಗೆ ತಲುಪೋದಾ ಅಂತಕ್ಕಂಥದ್ದು ಖಂಡಿತ ಇಲ್ಲ. ಮನೆಯಲ್ಲಿರ್ತಕ್ಕಂಥ ಅನೇಕ ದ್ರವ್ಯಗಳಲ್ಲಿ ಕಿಚನ್ ಇಸ್ ಒನ್ ಆಫ್ ದ ಬೆಸ್ಟ್ ಫಾರ್ಮಸಿ ಅಂತಕ್ಕಂಥ ಮಾತನ್ನು ಹೇಳ್ತೇವೆ. ಮನೆಯಲ್ಲಿರ್ತಕ್ಕಂಥ ದ್ರವ್ಯಗಳಲ್ಲಿ ರಾಮಬಾಣದ ರೀತಿಯಲ್ಲಿ ಅನೇಕ ಸಮಸ್ಯೆಗಳಿಗೆ ದೀರ್ಘಕಾಲೀನ ಹಾಗೂ ಯಶಸ್ವಿ ಪ್ರಭಾವಿ ಪರಿಣಾಮಗಳನ್ನು ನಾವು ಕಂಡುಕೊಳ್ಬೋದು ಅಂತಕ್ಕಂಥದ್ದು. ಏಲಕ್ಕಿ ಯಾರಿಗೆ ಗೊತ್ತಿಲ್ಲ? ಮೆಣಸು ನಮಗೆ ಗೊತ್ತಿದೆ, ಕೆಂಪು ಕಲ್ಲು ಸಕ್ಕರೆ ಗೊತ್ತಿದೆ, ಲವಂಗ ಗೊತ್ತಿದೆ. ಏಲಕ್ಕಿ, ಮೆಣಸು, ಕೆಂಪು ಕಲ್ಲು ಸಕ್ಕರೆ, ಲವಂಗ, ಸ್ವಲ್ಪ ಅರಿಶಿನ ಹಾಕಿ ನೀರು ಹಾಲಲ್ಲಿ ಕುದಿಸಿ. ನೆನ್ಪಿಟ್ಕೊಳ್ಳಿ, ಹಾಲು ಗಟ್ಟಿ ಇರಬಾರ್ದು, ಕಫವನ್ನು ಜಾಸ್ತಿ ಮಾಡುತ್ತೆ. ತೆಳ್ಳಗಿರ್ತಕ್ಕಂಥ ಡೈಲ್ಯೂಟ್ ಮಿಲ್ಕ್ ಅಂತ ಏನು ಕರಿತೀವಿ, ಹೆಚ್ಚಿನ ಪ್ರಮಾಣದ ನೀರು, ಅಲ್ಪ ಪ್ರಮಾಣದ ಹಾಲು, ಇದಕ್ಕೆ ಈ ಮಿಶ್ರಣವನ್ನು ಮಿಕ್ಸ್ ಮಾಡಿಕೊಂಡು ಸುಮಾರು 2 ರಿಂದ 3 ನಿಮಿಷ ಅಥವಾ 2 ರಿಂದ 3 ಕುದಿ ಬರುವಷ್ಟು ಇದನ್ನು ಬಾಯ್ಲ್ ಮಾಡ್ತಕ್ಕಂಥದ್ದು. ಈ ಪೇಯವನ್ನು ಫಿಲ್ಟರ್ ಮಾಡ್ತಕ್ಕಂಥ ಅವಶ್ಯಕತೆ ಕೂಡ ಇಲ್ಲ. ಕೆಮ್ಮಿದೆಯಾ? ಈ ಸರಳ ಪೇಯವನ್ನು ಇವತ್ತು ಟ್ರೈ ಮಾಡಿ. ನಿಮಗೆ 3 ರಿಂದ 5 ದಿವಸದಲ್ಲಿ ಸುಮಾರು 40 ರಿಂದ 60% ಕೆಮ್ಮು ಸಂಪೂರ್ಣವಾಗಿ ಹತೋಟಿಗೆ ಬರುತ್ತೆ ಅಂತಕ್ಕಂಥದ್ದು. ಬಂದಿಲ್ವಾ? ಅಂತಹ ಸಂದರ್ಭದಲ್ಲಿ ಸ್ವಯಂ ಚಿಕಿತ್ಸೆಗಳನ್ನು ದೀರ್ಘಕಾಲೀನಾಗಿ ಮಾಡ್ತಕ್ಕಂಥದ್ದು ಉಪಯುಕ್ತವಲ್ಲ. ಆಯುರ್ವೇದ ವೈದ್ಯರ ಮಾರ್ಗದರ್ಶನದ ಮೇರೆಗೆ ದೀರ್ಘಕಾಲೀನವಾದಂತಹ ಸಮಸ್ಯೆಗೆ ಯಶಸ್ವಿ ಪರಿಣಾಮದ ದೃಷ್ಟಿಕೋನದಲ್ಲಿ ಸಂಪರ್ಕ ಮಾಡ್ತಕ್ಕಂಥದ್ದು ಒಳ್ಳೆಯದು ಅಂತಕ್ಕಂತಹ ಮಾತು. ಮತ್ತೊಂದು ಸಮಸ್ಯೆ, ಮತ್ತೊಂದು ಪರಿಹಾರ, ನಾಳೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಮಸ್ಕಾರ, ಕಾಯ್ತಾ ಇರಿ.